ಕಟ್ಟೆ ಬಿಲ್ಲು ಬಾಣ ಅರಿತು ನನ್ನನ್ನು ತೆರೆದು ನನ್ನಲ್ಲಿ ಯಾಕಿಂತ ಮಾತಾಡಿದೆ ಉದಕ್ಕೆ ಕಾದ ಮುತ್ತುಗಳಿವೆ ಬೆರಳುಗಳು ಸ್ಪರ್ಶ ಬಯಸುತ್ತಿವೆ ನೀ ನನ್ನ ಬೇಗಂ ಕಾಣೆ ನಾನೇ ಸುಲ್ತಾನ ನಾನು ಸತ್ತಿದ್ದೀನೋ ಬದುಕಿದ್ದೀನೋ ಅಂತ ನೋಡೋದಕ್ ಬಂದ್ರ ಇಲ್ಲ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ರ? ಎರಡಕ್ಕೂ ಅಲ್ಲ ಕಾಂಚನ. ನನ್ನ ಮೇಲಿನ ದ್ವೇಷಕ್ಕೆ ನನ್ನ ತಮ್ಮನ್ನ ನಿನ್ನ ಹಿಂದೆನೆ ಅಲ್ಲಿವರೆಗೆ ಮಾಡ್ಕೊಂಡಿದ್ಯಲ್ಲ, ಅದಕ್ಕೆ ಎಚ್ಚರಿಕೆ ಕೊಟ್ಟೋಗೋಣ ಅಂತ ಬಂದಿದ್ದೀನಿ. ನಿನ್ನ ಗೊಟ್ಟು ಬೆದರಿಕೆಗೆ ಹೆದರ್ಕೊಂಡು ಓಡೋಗೋದಕ್ಕೆ ನಾನೇನ್ ಹೇಳಿಯಲ್ಲ ಕಣೋ. ನೋಡು, ನಿನ್ನ ತಮ್ಮನ ಕೈ ಬೀಸಿ ನಾನೇನ್ ಕರೀಲಿಲ್ಲ. ಅವನೇ ಈ ನನ್ನ ಅಂದ ಚಂದ ನೋಡಿ ನನ್ನ ಬೆನ್ನಿಂದೆ ಅವನೇ ಬಿದ್ದಿದ್ದಾನೆ. ಹೀಗಿರ್ಬೇಕಾದ್ರೆ ನಾನೇನ್ ಮಾಡೋದಕ್ಕಾಗತ್ತೆ? ಕಾಂಚನ, ಏನು ಗೊತ್ತಿಲ್ದಿರೋ ಮಳ್ಳಿ ತರ ಮಾತಾಡ್ಬೇಡ. ಮಾತ್ನಲ್ಲೊಂದು ಮನ್ಸಲ್ಲೊಂದು ದುರುದ್ದೇಶ ಇಟ್ಕೊಂಡು ನನ್ನ ಮೇಲೆ ಸೇಡ್ ತೀರ್ಸ್ಕೋಬೇಕು ಅಂತ ಸಂಚ್ ಮಾಡ್ತಾ ಇದೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ಸಬಾಷ್, ನನ್ನ ಮನ್ಸಲ್ಲಿರೋದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ. ನಿನ್ನ ಮೇಲೆ ಸೇಡು ತೀರ್ಸ್ಕೊಳ್ಳೋದಕ್ಕೋಸ್ಕರನೇ ನಿನ್ನ ತಮ್ಮನ್ನ ನಾನು ಮದ್ವೆ ಆಗ್ತಾ ಇದ್ದೀನಿ. ಅದೇನ್ ಮಾಡ್ಕೋತೀಯ ಮಾಡ್ಕೊಂಡು ಹೋಗಲ್ಲ. ಬೇಡ ಕಾಂಚನ, ಬೇಡ. ನೆಮ್ಮದಿಯಾಗಿರೋ ನನ್ನ ಕುಟುಂಬದಲ್ಲಿ ಬೆಂಕಿ ಹಚ್ಚ ಕೆಲಸ ಮಾಡಬೇಡ. ನೋಡು, ನಿನಗೆ ಎಷ್ಟು ದುಡ್ಡು ಬೇಕು ಕೇಳು, ತಂತು ನಿನ್ ಮಕ್ಕಳ ಮೇಲೆ ಬಿಸಾಕ್ತೀನಿ. ತಕೊಂಡು ನನ್ನ ತಮ್ಮನ್ನ ಮರ್ತ್ಬಿಡು. ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋದಕ್ಕೆ ನಾನೇನು ಬೀದಿ ಬೀದಿಲಿ ತಿರುಗಾಡ್ಕೊಂಡು ಗಂಡಸರಿಗೆ ಸುಖ ಕೊಡೋ ವೇಷ ಅಂತ ತಿಳ್ಕೊಂಡೇನು? ನಿನ್ನ ದುಡ್ಡು ನನ್ನ ಎಡಗಾಲಿನ ಚಪ್ಪಲಿ ಸಮಾನ. ನಿನ್ನ ಹಾಗೆ ನನಗೂ ಅರ್ಚೋದಕ್ಕೂ ಕಿರ್ಚೋದಕ್ಕೂ ಬರುತ್ತೆ ಕಣೋ. ಅವತ್ತು ಇದೇ ನಡು ರಸ್ತೆಯಲ್ಲಿ ನಿಂತ್ಕೊಂಡು ನನ್ನ ಪ್ರೀತಿನ ನಿನ್ನ ಹತ್ರ ಭಿಕ್ಷೆಯಾಗಿ ಬೇಡ್ಕೊಂಡೆ. ನನ್ನ ಪ್ರೀತಿನ ತಿರಸ್ಕಾರ ಮಾಡಿ ಹೋದಲ್ಲ, ಅದು ನಾನು ಹೇಗೋ ಮರಿಲಿ? ನೋಡು ಕಾಂಚ, ನೀನೊಂದು ಹೆಣ್ಣ ಹೂನಂತೆ ಸುಗಂಧ ಬೀರ್ತೀಯ ಅಂತ್ಕೊಂಡಿದ್ರೆ ನಿನ್ನ ನರನಾಡಿ ಎಲ್ಲ ವಿಷ ತುಂಬಿಕೊಂಡಿದ್ಯಾ. ನೋಡು, ನೀನ್ನ ಮದ್ವೆ ಆಗ್ಲಿಲ್ಲ ಅಂತ ಒಂದೇ ಒಂದು ಚಿಕ್ಕ ಕಾರಣ ಇಟ್ಕೊಂಡು ಈ ರೀತಿ ಹಠ ಸಾಧಿಸ್ತೀಯಲ್ಲ, ನೀನು ಒಂದು ಹೆಣ್ಣ. ನೋಡು, ನಿನ್ನ ನೀತಿ ಪಾಠ ಕೇಳೋದಕ್ಕೆ ನಾನ್ಗೆ ಇಲ್ಲಿ ಬಂದಿಲ್ಲ. ನಿನಗೆ ಅಷ್ಟು ತಾಕತ್ತಿದ್ರೆ ನಿನ್ನ ತಮ್ಮನ್ನ ಹದ್ದು ಬಸ್ತಲ್ಲಿ ಇಟ್ಕೋ. ಅದನ್ ಬಿಟ್ಟು ನನಗೆ ಬುದ್ಧಿವಾದ ಹೇಳೋದಕ್ಕೆ ಬರಬೇಡ. ಇದ್ರ ಪರಿಣಾಮ ನೆಟ್ಗಿರೋದಿಲ್ಲ. ಹುಷಾರ್. ನೀವು ಧೈರ್ಯವಾಗಿರ್ಬೇಕು, ನೀವು ಚೆನ್ನಾಗಿ, ನನಗೆ ನೀವು ಬೇಕು ರೀ.